ಹೇ ಕಂದಮ್ಮ, ಊಟ ಮಾಡ್ಕೊಂಡ್ಯಾ? ಏನು ಮಾಡ್ತಿದ್ದೆ? ವೆಯ್ಟ್ ಮಾಡ್ತಿದ್ಯಾ ನನಗೋಸ್ಕರನೇ? ಓಕೆ, ನಿಂದು ಊಟ ಆಗಿದ್ರೆ ಹೊರಡೋಣ. ಮಳೆ ಅಲ್ವಾ? ನಾನು ನಿನ್ನನ್ನು ನನ್ನ ಪ್ರಪಂಚಕ್ಕೆ ಕರ್ಕೊಂಡು ಹೋಗೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳ್ತೀನಿ, ಆಯಿತಾ? ಉತ್ತರ ಕೊಡಬೇಕು ಆ್ಯಂಡ್ ಸತ್ಯನೇ ಹೇಳಬೇಕು. ನೀ ಚಿಕ್ಕದ್ರಲ್ಲಿ ಇರಬೇಕಾದ್ರೆ ಎಷ್ಟೆಲ್ಲ ಮಳೆಲಿ ಆಟ ಆಡ್ತಿದ್ದೆ. ಮಳೆ ಬಂದ್ರೇ ಖುಷಿ ನಿನಗೆ. ಒಂದು ಕಡೆ ಸ್ಕೂಲಿಗೆ ರಜಾ ಕೊಡ್ತಾರೆ ಅಂತ, ಇನ್ನೊಂದು ಕಡೆ ಮಳೇಲಿ ನೆನಿಬೇಕು ಅಂತ. ಮನೇಲಿ ಎಷ್ಟೇ ಬೈದರು ಹೊಡೆದ್ರು, ನೀನು ಹಾಕೊಂಡಿರೋ ಬಟ್ಟೆ ಎಷ್ಟೇ ನೆಂದೋದ್ರೂ ಕೂಡ ಮಳೇಲಿ ಆಡೋದನ್ನು ನಿಲ್ಲಿಸ್ತಿರ್ಲಿಲ್ಲ ಅಲ್ವಾ? ಶೀತ ಬರುತ್ತೆ, ನೆಗಡಿ ಆಗುತ್ತೆ, ಕೆಮ್ಮು ಬರುತ್ತೆ, ಜ್ವರ ಬರುತ್ತೆ ಅಂತ ಹೇಳಿದ್ರು ಕೂಡ ಯಾರ ಮಾತು ಕೇಳದೆ ನೀನು ಆಟ ಆಡ್ತಿರ್ತಿದ್ದೆ. ಆ ಖುಷಿನೇ ಬೇರೆ ನಿಂದು. ಕರೆಕ್ಟ್ ಅಲ್ವಾ? ಇವಾಗ ಎಲ್ಲೋಯ್ತದೆಲ್ಲ? ಏನಾಗಿದೆಯಾ ನೀನು? ಏನು ಮಾಡ್ಕೋಬಿಟ್ಟೆ ನಿನಗೆ ನೀನು ಹೇಳು. ಇದ್ರ ಬಗ್ಗೆ ಇನ್ನಷ್ಟು ಮಳೇಲಿ ನೆನೆಸ್ಕೊಂಡೆ ಮಾತಾಡ್ತೀನಿ. ಹೊರಡೋಣವಾ? ಕಣ್ಮುಚ್ಚು. ಮಳೆರಾಯ, ಜೋರಾಗಿ ಸುರಿಬೇಡ, ನಿಧಾನಕ್ಕೆ ಶುರು ಮಾಡು. ಮಧ್ಯ ಮಧ್ಯ ಜೋರಾಗಪ್ಪ. ಗುಡುಗು ಇರಲಿ, ವಾಲ್ಯೂಮ್ ಸ್ವಲ್ಪ ಕಡಿಮೆ ಇರಲಿ ಅಷ್ಟೆ. ಗಾಳಿ ತಂಪಾಗಿ ಬೀಸು. ನೀನು ಒಂದೊಂದು ಸರಿ ನನ್ನ ಕಂದಮ್ಮನ್ನ ತಾಕ್ಕೊಂಡು ಹೋಗ್ಬೇಕಾದ್ರೂ ಕೂಡ ಹಳೆ ನೆನಪುಗಳಾಗಬೇಕು. ಹೇಗಿದ್ದೆ ನಾನು, ಹೇಗೆ ಆಗ್ಬಿಟ್ನಲ್ಲ ಅಂತ. ಓಕೆ, ನೀವಿಬ್ಬರು ನಿಮ್ಮ ಕೆಲಸ ಶುರು ಮಾಡಿ, ನಾವೀಗ ಒಂದು ರೌಂಡ್ ಹೋಗಿ ಬರ್ತೀವಿ. ಹಾಂ, ಆಗಲೇ ಏನೋ ಹೇಳ್ತಿದ್ದೆ ಅಲ್ವಾ, ಹೇಗಿದ್ದೆ ಹೇಗಾಗ್ಬಿಟ್ಟೆ ಅಂತ. ಯಾರಿದಕ್ಕೆಲ್ಲ ಕಾರಣ? ನಿನಗೆ ವಯಸ್ಸಾಯಿತು ಅಂತನಾ? ಅಥವಾ ನಿನ್ನ ಲೈಫಲ್ಲಿ ಯಾರೋ ಬಂದು ಎಲ್ಲ ಬದಲಾಗೋಯ್ತು ಅಂತನಾ? ಅಥವಾ ಯಾರೂ ಅವಕಾಶ ಕೊಡಲಿಲ್ಲ ನಿನಗೆ ಬೇಕಾದ ರೀತಿ ಬದುಕೋಕೆ ಅಂತನಾ? ಎಲ್ಲ ಉತ್ತರ ಕೂಡ ತಪ್ಪೆ. ನೀನಿವಾಗಿರೋ ಸ್ಥಿತಿ ಕಾರಣ ನೀನೇ. ಅವ್ರಿವ್ರ ಮಾತು ಕೇಳಿದೆ, ಅವ್ರಿವ್ರನ್ನ ಮೆಚ್ಚಿಸ್ಬೇಕು ಅಂತ ಬದುಕೋಕೆ ಶುರು ಮಾಡಿದೆ. ಅವ್ರ ಪ್ರೀತಿ ಪಡ್ಕೋಬೇಕು ಅಂತ ನೀನು ಪ್ರೀತಿಸೋದನ್ನೇ ಮರ್ತೋದೆ. ಯಾರವರೆಲ್ಲ? ಒಂದ್ಸರಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು. ನೀನೆಲ್ಲ ನೋವನ್ನು ಕೂಡ ಹೇಳ್ಕೊಳ್ಳೋದಕ್ಕೆ ಯಾವುದಾದ್ರೂ ಒಂದು ಜೀವ ನಿನಗೆ ಅಂತಿದ್ಯಾ? ಎಲ್ಲ ನೋವನ್ನು ಕೂಡ ಇಲ್ಲ ಅಲ್ವಾ? ಎಷ್ಟೇ ಹೇಳ್ಕೊಂಡ್ರು ಕೂಡ ಕೆಲವೊಂದು ನೋವುಗಳು ನಿನ್ನಲ್ಲೇ ಉಳ್ಕೊಂಡಿರುತ್ತೆ. ಯಾಕೆ? ಯಾರೂ ಇಲ್ವಾ? ನನಗೆ ಅವರಿದ್ದಾರೆ, ಇವರಿದ್ದಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ, ಅಷ್ಟು ಪ್ರೀತಿಸ್ತಾರೆ, ನಾನು ಅಷ್ಟು ಪ್ರೀತಿಸ್ತೀನಿ ಅಂತೀಯಾ? ಯಾಕೆ ಅದೆಲ್ಲ ಹೇಳ್ಕೊಳಕ್ಕಾಗಲ್ಲ? ಆಗಲ್ಲ. ನಿನ್ನನ್ನೇನು ಮರ್ತು ಬಿಟ್ಟಿದ್ಯಾ? ಅದಷ್ಟೇ ಪ್ರಾಬ್ಲಮ್. ಎಷ್ಟು ಚೆನ್ನಾಗಿದ್ದೆ ನೀನು, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದೆ, ಎಷ್ಟು ಚೆನ್ನಾಗಿ ಮೋಜು ಮಸ್ತಿ ಮಾಡ್ತಿದ್ದೆ, ಖುಷಿಲಿ ಕುಣಿತಿದ್ದೆ. ಇನ್ನೂ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡು. ಎಷ್ಟು ದಿನ ಆಯಿತು ನೀನು ಕುಣಿದಾಡಿ? ಯಾರಿಗೂ ನೀನು ಡ್ಯಾನ್ಸ್ ಮಾಡಿದ್ರೆ ಇಷ್ಟ ಆಗಲ್ಲ, ಅಥವಾ ನಿನಗೇನೇ ನಾಚಿಕೆ ಡ್ಯಾನ್ಸ್ ಮಾಡೋದಕ್ಕೆ. ಚಿಕ್ಕದ್ರಲ್ಲಿ ಇಲ್ದಿರೋದು ಇವಾಗೆಲ್ಲಿಂದ? ಅವಾಗ ಯಾರು ಏನಾದರೂ ಅಂದ್ಕೊಂಡ್ರು ನಿನಗೆ ಗೊತ್ತೇ ಆಗ್ತಿರ್ಲಿಲ್ಲ. ಈಗ ಯಾರು ಏನು ಅಂದ್ಕೊಂಡಿಲ್ಲ ಅಂದ್ರೂ ಕೂಡ ಎಲ್ಲ ಅಂದ್ಕೊಬಿಡ್ತಾರೋ ಅನ್ನೋ ಭಯದಲ್ಲಿರ್ತೀಯ. ಯಾತಕ್ಕೆ ಈ ಬದಲಾವಣೆ? ಈ ಬದಲಾವಣೆ ಆಗಿದ್ದಾದರೂ ಯಾಕೆ, ಎಲ್ಲಿಂದ? ತಪ್ಪಲ್ವ ಬಂಗಾರ? ಇನ್ನೊಬ್ರಿಗೋಸ್ಕರ ಯೋಚನೆ ಮಾಡಿಕೊಂಡು ನಿನ್ನ ಬದುಕನ್ನ ನೀ ಕಳ್ಕೊತಿರೋದು. ಓಕೆ, ಇದೆಲ್ಲನೂ ಬಿಡು. ಈಗ ಬ್ಯಾಕ್ಗ್ರೌಂಡಲ್ಲಿ ಮಳೆ ಜೊತೆಗೆ ಒಂದು ಹಾಡು ಹಾಕಿದ್ರೆ ಕುಣಿತೀಯ? ಹೆಂಗೆ ಕುಣಿಬೇಕು ಅಂದರೆ ನಿಂದೊಂದೊಂದು ಹೆಜ್ಜೆ ಸದ್ದು ಕೂಡ ಇಡೀ ಜಗತ್ತಕ್ಕೆ ಕೇಳಿಸ್ಬೇಕು. ಕುಣಿದಾಡಬೇಕು. ಅಳು ಬರುತ್ತಾ ಖುಷಿಯಿಂದ ಅಳಬೇಕು, ಕಿರ್ಚಾಡು, ಏನೂ ತೊಂದರೆ ಇಲ್ಲ. ಓಕೆ,
ನೀನು ಸಂತೋಷದಿಂದ ಎಷ್ಟು ಜೋರಾಗಿ ಕಿರುಚಬೇಕು ಅಂದರೆ ಈ ಪ್ರಪಂಚ ಅಲ್ಲ, ನಿನ್ನ ಪ್ರಪಂಚಕ್ಕೂ ಕೂಡ ಕೇಳಿಸ್ಬೇಕು. ಯಾರೋ ಇದು ಇಷ್ಟೊಂದು ಖುಷಿಯಾಗಿ ಕಿರಿಸ್ತಿದಾರಲ್ಲ ಅಂತ. ಐ ಆಮ್ ಸೋ ಸಾರಿ ಅಂತ ಫಸ್ಟ್ ನಿನಗೆ ನೀನು ಕೇಳ್ಕೊ. ಐ ಲವ್ ಯು ಅಂತ ಮೊದಲು ನೀನು ನಿನಗೆ ಹೇಳ್ಕೊ. ಹೋಗಿ ಒಂದು ಮಾಡೋರಿದ್ದೇ ಇರ್ತಾರೆ ಬಂಗಾರ, ನೀನು ಮಾತ್ರ ಇಲ್ಲಿ ಯಾವಾಗಲೂ ನಿನ್ನ ಜೊತೆ ಇರೋಕ್ಕಾಗೋದು. ಕುಣಿ ಕುಣಿ ಕುಣಿ, ಎಷ್ಟು ಬೇಕಾದರೂ ಕುಣಿ, ನೆಲ್ದಾಡು, ಓಡಾಡು, ಜಿಗಿ. ನೀನು ನೆಲದಲ್ಲಿ ಮಲ್ಕೊಂಡು ಒತ್ತಾಡಿದ್ರು ನಾನೇನು ಅಂದ್ಕೊಳ್ಳಲ್ಲ. ನಿನ್ನ ಜಗತ್ತಿದು ಆ್ಯಂಡ್ ನಾನು ನಿನ್ನ ಆತ್ಮ. ನೀನೆಷ್ಟು ಖುಷಿಯಾಗಿರ್ತೀಯೋ ನಾನು ಅಷ್ಟೇ ಖುಷಿಯಾಗಿರ್ತೀನಿ. ನೀನು ನನ್ನನ್ನು ಎಷ್ಟು ಖುಷಿಯಾಗಿರಿಸ್ತೀಯೋ ನಾನು ಅದರ 100 ಪಟ್ಟು ಖುಷಿನ ನಿನಗೆ ಕೊಡ್ತೀನಿ. ಯಾರಿಂದನೂ ನೀನೇನೂ ಬಯಸ್ಬೇಡ, ಎಲ್ಲ ನಿನ್ನೊಳಗೆ ಇದೆ. ಬಟ್ ಆಚೆ ಕಡೆ ಹುಡುಕ್ತಿದ್ಯಾ, ಎಲ್ಲ ನಿಂಗೆ ಸಿಗುತ್ತೆ. ಡೋಂಟ್ ವರಿ, ಗೆಲ್ತೀಯ, ಗೆದ್ದೇ ಗೆಲ್ತೀಯ. ನಾನಿನ್ನು ಬದುಕಿಗೆ ಬಂದಿದ್ದು ಕೂಡ ನೀನು ಗೆಲ್ಲಬೇಕು ಅನ್ನೋ ಕಾರಣದಿಂದನೇ. ಗೆಲ್ಲಿಸ್ತೆ ಅಂತೂ ನಾನು ಹೋಗಲ್ಲ. ನನಗೀಗಲೂ ಕೂಡ ನೀನು ಚಿಕ್ಕದ್ರಲ್ಲಿ ಮಳೆಯಲ್ಲಿ ಆಟ ಆಡ್ತಿದ್ದಿದ್ದೆಲ್ಲ ನೆನಪಿದೆ. ಚಾರ್ ಬಿದ್ದಿತ್ತು, ಮಣ್ಣಲ್ಲಿ ಒತ್ತಾಡಿತ್ತು, ಬಟ್ಟೆಗಳೆಲ್ಲ ಕೊಳೆ ಆಗಿತ್ತು, ಅಮ್ಮ ಬೈದಿತ್ತು, ಅಕ್ಕಪಕ್ಕದವರು ಬೆದರಿಸಿದ್ದು, ಗುಡುಗ್ ಬಂದಾಗ ನೀನು ಹೆದರ್ಕೊಂಡಿದ್ದು, ಎಷ್ಟೆಲ್ಲ ನೆನಪುಗಳಿದೆ ಗೊತ್ತಾ. ಆ್ಯಂಡ್ ಎಲ್ಲ ನೆನಪುಗಳು ಕೂಡ ಸವಿ ಸವಿ ನೆನಪುಗಳು. 1000 ನೆನಪು, 1000 ಇಲ್ಲಿ ಲಕ್ಷಾಂತರ ನೆನಪುಗಳಿದೆ ನನಗೆ. ಮರೆತ್ಕೊಂಡಿರೋದು ನೀನು. ಒಂದ್ಸರಿ ನೆನೆಸ್ಕೊ. ಮತ್ತ್ಯಾಕೆ ನೀನು ಅದೇ ಕಂದಮ್ಮ ಆಗಬಾರ್ದು? ಯಾರು ತಡೆದಿಟ್ಕೊಂಡಿದ್ದಾರೆ ನಿನ್ನ? 10 ಸರಿ ಹೇಳಿ ನನಗೆ. ಅವ್ರು ಯಾರೋ ಅವ್ರುಗಳು ಬದುಕ್ತಿರ್ತಾರೆ, ಫ್ಯಾಮಿಲಿನೇನಾದರೂ ಅಂತಾರೆ ಅಂತನಾ? ಅವ್ರಿಗೂ ಇಶ್ಯೂಸ್ ಇದ್ದೇ ಇರುತ್ತೆ. ಅಟ್ಲೀಸ್ಟ್ ನಿನಗೋಸ್ಕರ ನಾನಿದ್ದೀನಿ ಅಪ್ಪ ಅವ್ರಿಗೆ. ನೀನು ಬದಲಾಗು, ಅವರು ನೀನು ತಾನಾಗೆ ಖುಷಿಯಾಗಿರ್ತೀಯ. ಮಳೇಲಿ ನೆಂದ್ಬಿಟ್ಟೆ, ಒದ್ದೆ ಆಗಿಬಿಟ್ಟೆ, ಶೀತ ಆಗಿಬಿಡುತ್ತೆ, ಜ್ವರ ಬರುತ್ತೆ, ಎಷ್ಟೆಲ್ಲ ಕೇರ್ ಮಾಡ್ತೀಯ ನೀನು ಇನ್ನೊಬ್ರ ಬಗ್ಗೆ. ನೀನು ಪ್ರೀತಿಸಿದವ್ರನ್ನ ನೀನು ಮಳೇಲಿ ನೆನೆಯೋಕ್ಕೂ ಬಿಡಲ್ಲ, ಬಿಸಿಲಲ್ಲಿ ನಿಲ್ಲೋದಕ್ಕೂ ಬಿಡಲ್ಲ ಅಲ್ವಾ? ಆದರೆ ಅದೇ ನಿನ್ನನ್ನು ಯಾವಾಗ ಕೇರ್ ಮಾಡ್ಕೊಂಡಿದ್ಯಾ ನೀನು? ಇಲ್ಲ, ಏನೋ ಬಟ್ಟೆ ಹಾಕೋಬೇಕು ಹಾಕೊಳ್ಳೋದು, ತಲೆ ಬಾಚ್ಬೇಕು ಬಾಚ್ಕೊಳ್ಳೋದು, ಶೂ ಹಾಕೋಬೇಕು ಹಾಕೊಳ್ಳೋದು, ಯಾರು ನೋಡಲಿ ಅಂತ. ನೀನು ಖುಷಿ ಇರುತ್ತೋ ಬಿಡುತ್ತೋ, ನಿನ್ನ ಜಗತ್ತಲ್ಲಿ ಏನೋ ಟ್ರೆಂಡ್ ನಡೀತಿದೆ ಆ ಥರ ಇರಬೇಕು. ಅವ್ರಿವ್ರು ನೋಡಿ ಬದುಕದೇ ಆಗೋಯ್ತಲ್ಲ ಬೇಕಾರೆ. ನೀನು ಯಾವಾಗ ನೀನಾಗಿರೋದು? ಕಮಾನ್, ಅಳೋದು ದೊಡ್ಡದಲ್ಲ, ಕಣ್ಣೀರು ಹಾಕೋದು ದೊಡ್ಡ ವಿಷಯನೇ ಅಲ್ಲ. ಕಮ್ ಔಟ್ ಆಫ್ ಆಲ್ ದಿಸ್. ಬೇರೆಯವ್ರ ಬಗ್ಗೆ ಯೋಚನೆ ಬೇಡ, ನೀನು ಖುಷಿಯಾಗೋದನ್ನು ಮಾತ್ರ ಮಾಡು ಅಷ್ಟೇ. ಮಿಕ್ಕಿದವರು ನಿನ್ನ ಜೊತೆ ಇರೋಕ್ಕೆ ಅವರು ಖುಷಿ ಇದ್ರೆ ಇರ್ತಾರೆ, ಇಲ್ಲ ಅಂದರೆ ಬೇಡ. ಅವ್ರು ಬದುಕಲಿ. ಯಾರು ನಿನ್ನ ಮೇಲೆ ಡಿಪೆಂಡ್ ಆಗೋದು ಬೇಡ, ನೀನು ಯಾರ ಮೇಲೆ ಡಿಪೆಂಡ್ ಆಗೋದು ಬೇಡ. ಹೇಳು ಬಂಗಾರ. ಮತ್ತೆ ಮಗು ಆಗ್ತೀಯಾ? ನಾನಿದ್ದೀನಿ, ನಾನು ಸಹಾಯ ಮಾಡ್ತೀನಿ. ಮತ್ತೆ ನೀನು ಮೊದಲಿನ ಥರ ಆಗೋದಕ್ಕೆ ಕನಸು ಕಾಣು, ಆಸೆಗಳು ಹುಟ್ಟಿಸ್ಕೊ. ನಿನ್ನ ಮೇಲೆ ಮಾತ್ರ, ಬೇರೆಯವ್ರ ವಿಚಾರವಾಗಲ್ಲ. ನಿನ್ನ ಪ್ರೀತಿ ನಿನಗೇನೆ ಫಸ್ಟ್ ಸಿಗಬೇಕು, ಆಮೇಲೆ ಬೇರೆಯವ್ರಿಗೆ. ನಿನ್ನೆಲ್ಲ ಪ್ರೀತಿಗೂ ಕೂಡ ವರ್ತ್ ಆಗಿದೆಯಾ, ಆಯಿತಾ? ಜೊತೆಗೆ ಜಗತ್ತಿನ ಎಲ್ಲರೂ ಪ್ರೀತಿ ಕೂಡ ನಿನಗೆ ಸಿಗುತ್ತೆ. ನಿನ್ನನ್ನು ಪ್ರೀತಿಸೋದನ್ನು ಕಲ್ತ್ಕೊಂಡಾಗ ಮಾತ್ರ. ಸರಿ, ಓಕೆ. ಇವಾಗ ಎಷ್ಟು ಬೇಕು ಕುಣಿದಾಡು, ಹಾಡಾಡು, ಮಜಾ ಮಾಡು, ಓಡಾಡು, ಅಳು. ಮೊದಲು ಅಳು ನೀನು. ಅಳ್ತಾ ಅಳ್ತಾ ನಿನ್ನ ಹಳೆ ಕೆಟ್ಟ ನೆನಪುಗಳನ್ನೆಲ್ಲ ತೆಗೆದಾಕು. ಮಳೆ ಜೊತೆ ಅದು ಭೂಮಿಲಿ ಹಿಂಗೆ ಹೋಗ್ಬಿಡ್ಬೇಕು.
ಬಿಟ್ಟಾಕಿಲ್ಲ. ಲೈಫ್ ಈಸ್ ಬ್ಯೂಟಿಫುಲ್. ನೀನು ಬ್ಯೂಟಿಫುಲ್. ಅದ್ಭುತವಾಗಿದೆಯಾ. ಅದ್ಭುತವಾದಂಥ ಜೀವ ನೀನು. ನಾನು ನಿನ್ನ ಜೊತೆಲಿ ಕಾಪಾಡ್ಕೋತೀನಿ. ಹೆದರ್ಕೋಬೇಡ. ಬದುಕು. ನಿನ್ಗೆ ಇಷ್ಟವಾದಂಗೆ ಬದುಕು. ಓಕೆ. ಇವಾಗ ನಿನ್ನ ಆಟಗಳೆಲ್ಲ ಮುಗ್ದಿದ್ರೆ ಹೊರಡೋಣವಾ? ಮಲ್ಗುವಂತೆ ಟೈಮ್ ಆಯಿತು. ಆಲ್ರೆಡಿ ನೀವು ಮಲಗಿಬಿಟ್ಟಿದ್ರೆ ನನ್ನ ಮಾತುಗಳನ್ನ ಕೇಳಿಸ್ಕೊಳ್ತಾ ನನಗೆ ಭಾರಿ ಖುಷಿನೇ. ಇಲ್ಲಾಂದರೆ ನಾನೇ ಮಲಗಿಸ್ತೀನಿ ಇವಾಗ. ಐ ಲವ್ ಯು ಜಾಸ್ತಿ.